ಬಸನಗೌಡ ಹೌದು ಹೇಳಿ ಸರ್ ನಮಸ್ಕಾರ ಫ್ರೀ ಆಗಿದ್ಮ ಫ್ರೀ ಆಗಿದೆ ಸರ್ ಹೇಳಿ ಏನಿಲ್ಲಮ್ಮ ನಾನು ನೀನು ಏನಿದ್ರು ಕೂಡ ಹಳೆವು ಏನ್ ನೆನ್ಸ್ಕೊಂಡ್ರಿ ಕೂಡ ಏನೇನ್ ಕೆಟ್ಟಿಗೆಗಳು ಏನಾಗಿದೆ ಅದನ್ನ ಮರ್ತೋಗ್ಬಿಡು ನಾನು ನಿನ್ಗೆ ಅರ್ಧರಾತ್ರಿ ಹೇಳ್ತಾ ಇದ್ದೀನಿ ನನ್ನ ಟೈಮು ಚೆನ್ನಾಗಿ ಶುರು ಆಗಿದೆ ಮತ್ತು ಇಲ್ಲಿ ನಿಮ್ಮ ಹತ್ರ ನೇರವಾಗಿ ದೊಡ್ಡವರು ರಾಷ್ಟ್ರೀಯ ಅಧ್ಯಕ್ಷರೇ ಕುತ್ಕೊಂಡು ಮಾತಾಡ್ತಾರೆ ನಮಗೇನು ಪದವಿ ಬೇಕು ಏನ್ ಬೇಕು ಅನ್ನೋದನ್ನ ಒನ್ ಟು ಒನ್ ಮಾತಾಡಿ ಆಮೇಲೆ ನಾವು ಮುಂದಕ್ಕೆ ಹೆಜ್ಜೆ ಇಡೋಣ ಇಲ್ಲ ಇಲ್ಲ ಸರ್ ಯಾಕಂದ್ರೆ ಈಗ ನಾನು ಒಳ್ಳೆ ಲಾಸ್ಟ್ ಪರಿಸ್ಥಿತಿ ಕೆಳಗೆ ಬಂದಾಗ ಈಗ ಅವ್ರು ಹಿಡಿದು ನಮಗೆ ಮಾಡಿದಾರೆ ಒಂದೇ ಪಾಯಿಂಟ್ ಹೇಳ್ತೀನಿ ನೋಡಿ ಬಿ ಎಸ್ ಆರ್ ಟೈಮ್ ನಲ್ಲಿ ತುಂಬಾ ಕೆಟ್ಟಗಳಿಗೆಯಲ್ಲಿ ಸ್ವಾಮಿ ಪಾರ್ಟಿ ಮಾಡಿದ್ದು ಮತ್ತು ತುಂಬಾ ವಿರೋಧವಾಗಿರುವಂತ ವಾತಾವರಣದಲ್ಲಿ ಮಾಡಿದ್ದು ನೀವೆಲ್ಲ ನಂಬಿಕೊಂಡು ಆಸೆಗಳು ಕಲ್ಕೊಂಡಿದ್ರು ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ ನಾನು ಹೇಳ್ತಾ ಇದ್ದೇನೆ ನೀನು ಅದಕ್ಕಿಂತ ನೀನ್ ನೂರರಷ್ಟು ಬೆಳೆಯುವಂತೆ ಈಗ ಅವ್ನು ಶಿವನಗೌಡ ನಾಯಕ ಅವತ್ತು ಏನ್ ನನ್ ಮಾತು ಕೇಳಿ ಅವನು ಬಂದು ಮಂತ್ರಿ ಆಗಿ ಎಲ್ಲ ಉದ್ಧಾರ ಆಗಿದ್ದ ಇವತ್ತು ನಿಮಗೆ ತನ್ನಂತಿಗೆ ತಾನು ಇವತ್ತು ಸಾಯೋವರೆಗೂ ಎಮ್ ಎಲ್ ಎ ಆಗುವಷ್ಟು ದುಡ್ಕೊಂಡು ಶಕ್ತಿವಂತನಾಗಿದ್ದಾನೆ ಇಲ್ಲ ನನ್ನಿಂದಾನೇ ಎಲ್ಲ ಆಗಿದ್ದು ಹೇಳಿ ರಾಜೇಗೌಡ ನನ್ನಿಂದಾನೇ ಎಲ್ಲ ಆಗಿದ್ದು ಅಂತ ಹೇಳ್ತಾ ನಿನ್ನ ಏನಂದ್ರೆ ನಿನ್ನ ದುರದೃಷ್ಟ ನಮ್ಮ ಬ್ಯಾಟಿಂಗ್ ನಲ್ಲಿ ನಿಂದು ಮ್ಯಾಚ್ ಆಗ್ಲಿಲ್ಲ ನಮಗೆ ನಿನಗೆ ಬಟ್ ಇವತ್ತೇನಂದ್ರೆ ಶಿವನಗೌಡ ನಾಯಕ್ ಗೆದ್ದು ಪ್ರಯೋಜನ ಇಲ್ಲ ಇವತ್ತು ನೀನ್ ಮಂತ್ರಿ ಆಗ್ತೀವಿ ಅರ್ಥ ಆಯ್ತಮ್ಮ ನಾನು ಇನ್ನೊಂದೇನಂದ್ರೆ ನಾನು ಹೇಳೋದು ಇನ್ನೊಂದಲ್ಲ ನೀವು ನೇರವಾಗಿ ನಾವು ದೊಡ್ಡವ್ರ ಹತ್ರನೆ ನೇರವಾಗಿ ನಿಮ್ಮನ್ನ ಒನ್ ಟು ಒನ್ ನಾನು ಕೂಡಿಸಿ ನಾನೇ ಸ್ವತಃ ಮಾತಾಡಿಸಿ ಇದು ಮಾಡ್ತೀನಿ ಮತ್ತು ಈ ದೇಶದಲ್ಲಿ ಇವತ್ತು ಅವ್ರು ಏನ್ ಆಡಳಿತ ಮಾಡ್ತಾ ಇದ್ದಾರೆ ಆ ಮಾತು ನಿಲ್ಸ್ಕೊಳ್ಳಂತವ್ರಾಗಿರೋ ಕಾರಣ ಆಗ್ತಾ ಇರೋದು ನಾನು ಹೇಳಿದ್ ನೀನ್ ಏನ್ ಆಸ್ತಿ ಜೀಸೆ ಮಾಡ್ಕೊಂಡೆ ಅಲ್ಲ ಅದಕ್ಕೆ ನೀನ್ ನೂರರಷ್ಟು ಮಾಡ್ಕೊಂತೀವಿ ಬಸನಗೌಡ ನೂರರಷ್ಟು ಮಾಡ್ಕೊಂತೀವಿ ಇಲ್ಲ ಸರ್ ಸಾರಿ ಸರ್ ಯಾಕಂದ್ರೆ ನನಗೆ ಈಗ ಒಳ್ಳೆ ಲಾಸ್ಟ್ ಪರಿಸ್ಥಿತಿ ಒಳಗೆ ಇವತ್ತು ನನ್ನ ಕರ್ಕೊಂಡೋಗಿ ಇವತ್ತು ಟಿಕೆಟ್ ಕೊಡಿಸಿ ಎಲೆಕ್ಷನ್ ಅವರೇ ಮಾಡಿದಾರ ನಾಯಕರೆಲ್ಲ ಇಂಥ ಪರಿಸ್ಥಿತಿ ಒಳಗೆ ನಾವು ಅವ್ರಿಗಿದ್ರು